के जीवंत योग्यव गुरु योगी साधने योगी इो जारखंड अथवा बिहार अथवा हिमालय गुरु निम्हे उपयोग रीचबल आगे अंदर फोन गुर फोन नमी बेड़ी गुरु फोन इटक फोन गुरु इला फेसिलटी रिसार्ट कूड़ा फेसिलटी ऐन उठोद्रे आश्रम बरके मन बर अट्ठे चेना पिकनिक हे आश्रम ही मकल कर्क उठोर आश्रम के पिकनिक स्पाट हे ना यार तपेड़क साध्य यार यार ऐन बेकूंत केतर अद्ते नमेंगे और अद कहे भगवंत खंडित देवर सि दुड्डु कासु हण बेड अंत बिट्टु होदोनु कोटि गट्टले दुड्डु इट्टिद्रे एल्लि देवर अरिवागुत्ते अवनिगे आगल्ल दुड्डन्न कापाडोदे दुड्डु केलस आगुत्ते अवनिगे दुड्डन्न कापाडबेके एट्टु जन केलस बरु संबळ कोडबेकु अवनु सरिया केलस माड्ताने इल्वा ओब्ब सूपरवैसर् आ सूपरवैसर् सरिया केलस माड्ताने इल्वा अंत अवन हिंदे ना अलिबेकु नानु एल्लि ध्यान माडोदु नानु एल्लि साधने माडोदु सरियल्ल ಬಿಡಿ ಒಬ್ಬೊಬ್ಬರು ಒಂದೊಂದು ತರ ಮಾಡ್ತಾರೆ ಈ ನಮ್ಮ ಲೆವೆಲ್ಗೆ ಬರಡ ನಾವು ಗುರು ಸಿಕ್ಕಬಿಟ ಗುರುಕುಲದಲ್ಲಿ ತಗೊಂಡೋಗಿ ಬಿಟ್ರು ಅಂತ ಇಟ್ಕೊಳ್ಳಿ ಅವನು ಹೇಳಿ ಕೊಡ್ತಾನ ಎತ್ತಿ ತಕ್ಷಣ ಎಲ್ಲ ಹೇಳಿ ಕೊಟ್ಬಿಡಲ್ಲ ಎ ಬಿ ಸಿ ಡಿ ಇಂದನೇ ಬರೋದು ಅದು ಗುರುಕುಲಕ್ಕೆ ಹೊಟ್ಟೋದ್ರೆ ನೀವು ಕತ್ತೆ ಚಾಕರಿ ಗೈಬೇಕು ಅವನ ಕಕ್ಕಸು ಟಾಯ್ಲೆಟ್ ಒಂದು ಎತ್ತಂಗಿಲ್ಲ ಉಳಿದಿದ್ದು ಎಲ್ಲ ಕೆಲಸವೂ ಮಾಡಬೇಕು ಗುರು ನೀವು ಯಾತಕ್ಕೆ ಹೆಂಗ ಮಾಡುತ್ತಾರೆ ಅಂದ್ರೆ ಅಹಂಕಾರ ಹೋಗಬೇಕು ನಮಗೆ ಗುರು ದುರಾಹಂಕಾರದಲ್ಲಿ ನಮ್ಮ ಕೈಯಲ್ಲಿ ಕೆಲಸ ಮಾಡಸಲ್ಲ ನಮ್ಮ ದುರಾಹಂಕಾರವನ್ನ ತೆಗೆಸಲು ಗುರು ಹೋರಾಟ ಮಾಡ್ತಾನೆ ದೀಕ್ಷೆ ಕೊಡ್ತಾನ ಮಂತ್ರ ದೀಕ್ಷೆ ಮಂತ್ರ ದೀಕ್ಷೆ ತಾನು ಏನು ಸಾಧನೆ ಮಾಡಿ ತನ್ನ ದೇಹದಲ್ಲಿ ಆಧ್ಯಾತ್ಮ ಶಕ್ತಿಯನ್ನು ಸೇಕರಣೆ ಮಾಡಿಟ್ಟಿರ್ತಾನ ಒಂದು ಬಿಂದು ನಿಮ್ಮ ದೇಹಕ್ಕೆ ಕಡಸ್ತಾನ ನಿಮ್ಮ ದೇಹದಲ್ಲಿರುವ ಚಕ್ರಗಳು ಸಹಸ್ರಾರ ಆಗ್ನೇಯ ವಿಶುದ್ಧಿ ಅರಾಹತ ಮಣಿಪುರ ಸ್ವಾದಿಷ್ಟದಾನ ಮೂಲಾಧಾರ ಈ ಚಕ್ರಗಳು ಮೂಲ ಆಧ್ಯಾತ್ಮದ ಚಕ್ರಗಳು ಒಟ್ಟು 108 ಚಕ್ರಗಳಿದೆ ಅದರಲ್ಲಿ ಈ 7 ಚಕ್ರಗಳು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಿದ್ದು 7 ಚಕ್ರಗಳನ್ನು ಪರ್ಫೆಕ್ಟ್ ಆಗಿ ವೈಬ್ರೇಟ್ ಮಾಡಕ್ಕೆ ಮಾಡ್ತಾನ ಶಕ್ತಿ ಕೇಂದ್ರಗಳು ಅಂತ ಹೆಸರು ಚಕ್ರಗಳಿಗೆ ಆ ಶಕ್ತಿ ಕೇಂದ್ರಗಳು ತಪ್ಪು ತಪ್ಪಾಗಿ ಕೆಲಸ ಮಾಡುತ್ತೆ ಯಾಕೆ ಕಾಮ ಅಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಇದಿದ್ದಾಗ ಒಂದೊಂದು ಚಕ್ರಕ್ಕೆ ಒಂದೊಂದು ಎಮೋಷನ್ ಕೊಟ್ಟಿದ್ದಾನೆ ದೇವರು ಈ ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯದಲ್ಲಿ ಯಾವ ಚಕ್ರಕ್ಕೆ ಕನೆಕ್ಟಿವಿಟಿ ಇದೆ ಎಲ್ಲಿ ಏರುಪೇರು ನಿಮ್ಮ ಕಾಮ ಕ್ರೋಧದಲ್ಲಿದೆ ಆ ಚಕ್ರಗಳೆಲ್ಲ ಏರುಪೇರು ಇರುತ್ತೆ ಗುರು ಅದನ್ನು ಸಮತೋಲನೆ ಮಾಡುತ್ತಾನೆ ದೀಕ್ಷೆ ತಗೊಂಡು ಓಡಿ ಬಂದು ಬಿಡೋದಲ್ಲ ಗುರುವಿನ ಸಂಪರ್ಕದಲ್ಲಿದ್ದು ನೀವು ಮಾಡುವ ಅವನು ಹೇಳಿಕೊಟ್ಟ ಧ್ಯಾನವನ್ನ ನೀವು ಸರಿಯಾಗಿ ಮಾಡುವಾಗ ನಿಮಗೆ ಆಗುವ ಅನುಭವಗಳನ್ನ ಅವನತ್ರ ಹೇಳಿ ಏರುಪೇರುಗಳನ್ನು ಸರಿಪಡಿಸಿ ಮುಂದೆ ಹೋಗು ಬ್ರೇಕ್ ಹಾಕು ಮುಂದೆ ಹೋಗು ಬ್ರೇಕ್ ಹಾಕು ಅವನ ಮಾತನ್ನು ಕೇಳಬೇಕು ಆನಂದ ಸಿಗುತ್ತೆ ಅಂತ ಕ್ವಾರ್ಟರ್ ಹೊಡೆದ್ರೆ ಆನಂದ ಅಂತ ಒಂದು ಬಾಟಲ್ ಹೊಡೆಯಂಗಿಲ್ಲ ಒಂದು ಬಾಟಲ್ ಹೋಗುತ್ತೆ ಒಳಗಡೆ ಹೊಡೆದ್ರೆ ಹೋಗಿಲ್ಲ ಸೋ ಅದು ನಿಯಮ ಅವನಿಗೆ ಗೊತ್ತಾಗುತ್ತೆ ಗುರುವಿಗೆ ಸೋ ಗುರು ಕಾಂಟ್ಯಾಕ್ಟ್ ಬೇಕು ನಮಗೆ ಅವ ಹೇಳ್ತಾನೆ ಇದು ಸರಿ ಇದು ತಪ್ಪು ಇದು ಮಾಡು ಮಾಡಬೇಡ ಇದು ಒಳ್ಳೆಯದು ಕೆಟ್ಟದ್ದು ಸೋ ಅದು ಒಂದು ಸಂಭ್ರಮ ಮಂತ್ರ ದೀಕ್ಷೆ ಅಂತ ಅನ್ನೋದು ನಿಮ್ಮ ದೇಹವನ್ನ ಪವಿತ್ರ ಮಾಡುತ್ತಾರೆ ಮನಸ್ಸನ್ನ ಪವಿತ್ರ ಮಾಡೋದಕ್ಕೆ ದಾರಿ ಚಕ್ರಗಳು ಫಸ್ಟ್ ಸರಿ ತಿರುಗಬೇಕು ಮಂತ್ರ ದೀಕ್ಷೆ ಒಂದು ಮಂತ್ರ ಕೊಡ್ತಾರೆ ಅವರ ಗುರುಗಳು ಗುರುವಿನ ಗುರು ಏನು ಮಂತ್ರವನ್ನ ಕೊಟ್ಟಿದ್ದ ಆ ಮಂತ್ರವನ್ನ ನಿಮಗೆ ದಾನ ಕೊಡ್ತಾರೆ ಗುರು ಆ ಮಂತ್ರ ಅಂತ ಅನ್ನೋದು ಏಣಿ ಮೆಟ್ಟಲು ಒಂದೊಂದೇ ಮೆಟ್ಟಲು ಹತ್ತೋದಕ್ಕೆ ಹೇಗೆ ನಾವು ಏಣಿ ಇಟ್ಕೊಂಡಿದ್ದೀವಿ ಹಾಗೆ ಮಂತ್ರ ಮಂತ್ರವನ್ನ ನೀವು ಉಚ್ಚಾರಣೆ ಮಾಡಿದಾಗ ಜಪಮಾಲೆ
ರುದ್ರಾಕ್ಷಿ ಮಾಲೆ, ತುಳಸಿ ಮಾಲೆ, ಏನು ಮಾಲೆ ಬೇಕಾದ್ರೆ ಇರ್ಬೋದು. ನೀವು ಶಿವಭಕ್ತ ರುದ್ರಾಕ್ಷಿ, ವಿಷ್ಣು ಭಕ್ತ ತುಳಸಿ. ಹಾಗಾದರೆ ವಿಷ್ಣು ಭಕ್ತ ತುಳಸಿ ಇಲ್ಲಿ ಮಾಡ್ಬೋದು, ದೇವರೆಲ್ಲ ಒಂದೇ ತಾನೆ ಕಾಮನು. ನನ್ನ ಗುರು ಶಿವನ ಪೂಜೆ ಮಾಡಿದ್ದಕ್ಕೆ ನಾನು ಮಾಡ್ತಾ ಇದ್ದೀನಿ ಹೊರತು ಶಿವನು ಒಂದೇ ವಿಷ್ಣು ಒಂದೇ. ಸೊ ತುಳಸಿ ಮಾಲೆಯೂ ತಗೋಬೋದು, ರುದ್ರಾಕ್ಷಿ ಮಾಲೆಯೂ ತಗೋಬೋದು. ಇಲ್ಲ ಇಲ್ಲ, ನಾನು ಶಿವಭಕ್ತ, ನಾನು ವಿಷ್ಣು ತುಳಸಿ ಮಾಲೆ ತಗೊಳ್ಳೋದಿಲ್ಲ, ಹಂಗೇನು ಏನೂ ಇಲ್ಲ. ಮನಸ್ಸಿನ ಭಾವನೆಗಳು. ಕೃಷ್ಣನ ಪೂಜೆ ಮಾಡಿದ್ರೆ ಶಿವ ಬಂದು ಹೊಡಿತಾನೆ ನಮ್ಮನ್ನ, ಅಥವಾ ಶಿವನ ಪೂಜೆ ಮಾಡಿದ್ರೆ ಕೃಷ್ಣ ಹೊಡಿತಾನೆ ನಮ್ಮನ್ನ, ಓಲಿ ಜೀಸಸ್ ಕ್ರೈಸ್ಟ್ ಬಂದು ದಿನ ಹೊಡಿತಾ ಇದ್ದಾನೆ ನಮ್ಮನ್ನ, ಅಲ್ಲ ಬಂದು ಹೊಡಿತಾನೆ ನಮ್ಮನ್ನ, ಎಲ್ಲ ಒಂದೇ. ನೀವು ಯಾವ ನಾಮ ಹೇಳಿದ್ರು ಅದು ಹೋಗಿ ತಲುಪುತ್ತೆ ಮೇಲೆ. ಸೊ ಇಲ್ಲಿ ಡಿಫರೆನ್ಸ್ ಒಪಿನಿಯನ್ ಬೇಕಾಗಿಲ್ಲ. ಗುರುಗಳು ಏನು ಕೊಡ್ತಾರೆ ಅದೇ ಮಂತ್ರ. ಆ ಮಂತ್ರವನ್ನು ನೀವು ನಾನು ಹೇಳಿದ ಕಂಡೀಷನ್ ಪ್ರಕಾರ ಕೂತ್ಕೊಂಡು ಈ ಮಾಲೆಯನ್ನು ಒಂದೊಂದು ಒಂದೊಂದು ಮಣಿಯಾಗಿ ಜರುಗಿಸ್ಕೊಂಡು ಈ ಮೇರು ಅಂತನ್ನೋ ಜಾಗ ಬಂದಾಗ ಕೈಯಲ್ಲಿ ಅದನ್ನು ಹಿಡಿದು ತಿರುಗಿಸಿ ತಿರುಗಿ ಮಂತ್ರವನ್ನು ತಿರುಗಿ ಎಣಿಸ್ಬೇಕು. ಇದು ಬೇಡ ಅಂದರೆ ಪರವಾಗಿಲ್ಲ, ಇದನ್ನು ದೂರ ಇಟ್ಟುಬಿಡಿ. ಬರೀ ಮಂತ್ರವನ್ನೇ ಉಚ್ಚಾರಣೆ ಮಾಡೋದು ಉಸಿರಾಟದ ಜೊತೆಗೆ. ಓಂ ಕಳೆ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮೋ ನಾರಾಯಣ, ಓಂ ನಮೋ ಗಾಳಿ ಒಳಗೋಗುವಾಗ ಒಂದು ಮಂತ್ರ, ಹೊರಗೆ ಬರುವಾಗ ಒಂದು ಮಂತ್ರ. ಕಣ್ಣು ಮುಚ್ಚಿಕೊಂಡು ಮಂತ್ರದ ಮೇಲೆ ಮನಸ್ಸನ್ನು ಐಕ್ಯ ಮಾಡಿದಾಗ ಮನಸ್ಸು ಮಂತ್ರ ಎರಡು ಐಕ್ಯವಾಗುತ್ತೆ. ಆದಾಗ ಮಂತ್ರ ಹೇಳೋಕ್ಕಾಗಲ್ಲ ನಿಮ್ಮಿಂದ, ಆವಾಗ ಮನಸ್ಸು ಇಲ್ಲಿ ಹೋಗುತ್ತೆ, ಎರಡು ಹುಬ್ಬಿನ ಮಧ್ಯಕ್ಕೆ ಹೋಗುತ್ತೆ. ಇದು ಸುಮಾರು ತಿಂಗಳು ವಾರಗಳು, ವಾರಗಳು ತಿಂಗಳು ವರ್ಷ ಆಗುತ್ತೆ ಈ ಸ್ಟೇಜಿಗೆ ಬರೋಕ್ಕೆ. ಇಲ್ಲಿ ಬಂದ ಮೇಲೆ ತಾನಾಗೇ ಎಲ್ಲ ಪ್ರಚೋದನೆ ಶುರು ಆಗೋಗುತ್ತೆ. ಮಂತ್ರ ಉಚ್ಚಾರಣೆಯೇ ಮಾಡೋಕ್ಕಾಗಲ್ಲ, ಮನಸ್ಸು ಅಷ್ಟು ಐಕ್ಯ ಆಗೋಗುತ್ತೆ ಆ ಜಾಗದಲ್ಲಿ. ಹುಬ್ಬಿನ ಮಧ್ಯದಲ್ಲಿ ಮನಸ್ಸು ಐಕ್ಯ ಆದ ಮೇಲೆ ನಿಮಗೆ ಆಧ್ಯಾತ್ಮದ ಅನುಭವಗಳು ಶುರು ಆಗುತ್ತೆ. ಬಣ್ಣ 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 ಬಬ್ಬಲ್ಸ್ ಕಾಣುತ್ತೆ ಕಣ್ಣು ಮುಂದೆ, ವಿಚಿತ್ರ ವಿಚಿತ್ರ ಬಣ್ಣಗಳು ಕಾಣುತ್ತೆ. ಬಣ್ಣ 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 ಬಬ್ಬಲ್ಸ್, ವೈಲೆಟ್ ಕಲರ್ ಜಾತಿ ಬಂತು ಅಂದರೆ ನೀವು ಆಧ್ಯಾತ್ಮದಲ್ಲಿ ತುಂಬ ಒಳಗೆ ಹೋಗ್ತಿದ್ದೀರಿ ಅಂತ ಅರ್ಥ. ಇನ್ನೊಂದು, ಈ ಆಧ್ಯಾತ್ಮ ಅನುಭವಗಳನ್ನು ಪುಸ್ತಕವನ್ನು ಓದಿ ವಿಡಿಯೋ ನೋಡಿ ತಿಳ್ಕೋಬಾರ್ದು. ಕುತೂಹಲ ಇಟ್ಕೊಂಡು ಧ್ಯಾನ ಮಾಡಬಾರ್ದು, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಧ್ಯಾನ ಮಾಡಬಾರ್ದು. ಭಗವಂತ ಏನು ಕೊಡ್ತಾನ ಅದನ್ನು ಸ್ವೀಕಾರ ಮಾಡ್ತೇವೆ. ಇವತ್ತಿನ ಅನುಭವ ನಾಳೆ ಸಿಗಲ್ಲ, ನಾಳೆ ಅನುಭವ ನಾಡಿ ಸಿಗಲ್ಲ. ನಿಮ್ಮ ಮನಸ್ಸಿನ ಭಾವನೆಗಳು ಹೇಗಿರುತ್ತೆ ಅದಕ್ಕೆ ತಕ್ಕಂತೆ ಅನುಭವ ಆಗುತ್ತೆ. ಯಾಕೆ, ಲೌಕಿಕ ಜೀವನದಲ್ಲಿದ್ದೀರಾ. ಬೆಳಗ್ಗಿದ್ರೆ ಹೆಂಡತಿ ಜೊತೆ ಜಗಳ, ಆಫೀಸ್ಗೆ ಹೋದರೆ ಅಲ್ಲಿ ಮ್ಯಾನೇಜರ್ ಜೊತೆ ಜಗಳ, ಕೆಲಸ ಮಾಡೋ ಜಾಗದ ಹೋದರೆ ಕೆಲಸಗಾರರ ಜೊತೆ ಜಗಳ, ಏನೋ ಏರುಪೇರು ಮನಸ್ಸು. ಅದಕ್ಕೆ ತಕ್ಕಂತೆ ಧ್ಯಾನ ನಡೆಯುತ್ತೆ. ಆದರೆ ಅಭ್ಯಾಸವನ್ನು ಬಿಡಬಾರದು. ಸಾಧನೆ ಅಂತೀವಿ, ಆ ಸಾಧನೆ ಅನ್ನೋದೇ ಅಭ್ಯಾಸ. ಅನುಭವ ಸರಿಗಿದೆಯೋ ಇಲ್ಲವೋ, ಕಾನ್ಷಿಯಸ್ ಇಂದ ಸಬ್ ಕಾನ್ಷಿಯಸ್ಗೆ ಹೋಗೋಕ್ಕಾಗತ್ತೆಯೋ ಇಲ್ಲವೋ, ಆದರೆ ಆ ಅರ್ಧ ಗಂಟೆ ಕೂರೋದನ್ನು ಮಾತ್ರ ತಪ್ಪಿಸ್ಬಾರ್ದು. ಅದಕ್ಕೆ ನೀವು ಆಸೆಗಳನ್ನೆಲ್ಲ ಕಮ್ಮಿ ಮಾಡ್ತಾ ಬರಬೇಕು. ಆಸೆ ಇದ್ದರೆ ಇದೆಲ್ಲ ಜಾತಿ ಆಗೋದು. ಇದನ್ನು ಕಮ್ಮಿ ಮಾಡಬೇಕು ನಾವು ಹೇಳ್ತೀವಿ, ಅದು ಹೆಂಗೆ, ಅದು ಪಂಚೇಂದ್ರಿಯಗಳು ಕೇಳಲ್ವಲ್ಲ. ಸೊ ಯಾವಾಗ ನೀವು ಆಹಾರದಿಂದ ಪ್ರತಿಯೊಂದನ್ನು ನಿಟ್ಟಾಗಿ ನಿಷ್ಠೆಯಿಂದ ನೀವು ಮಾಡೋಕೆ ಶುರು ಮಾಡ್ತೀರಾ, ಅದು ಏಕಾಗ್ರತೆ ಬಂದ್ಬಿಡುತ್ತೆ. ಬಂದ್ಬಿಟ್ರೆ ತಾನಾಗಿಯೇ ಸಬ್ ಕಾನ್ಷಿಯಸ್ಸಿಂದ ಇನ್ನರ್ ಕಾನ್ಷಿಯಸ್ಸಿಗೆ ಹೋಗುತ್ತೆ. ಧ್ಯಾನದ ಅನುಭವಗಳನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ಆದರೆ ಇದೆಲ್ಲ ಆಗತ್ತೆ, ಎಲ್ಲೋ ಒಂದು ಟನಲ್ ಒಳಗಡೆ ಹೋದಂಗೆ ಆಗುತ್ತೆ ನಿಮ್ಮನ್ನು. 300-400 ಕಿಲೋಮೀಟರ್ ಸ್ಪೀಡಲ್ಲಿ ಈ ವಾಟರ್ ಥೀಮ್ ಪಾರ್ಕ್ ಬಂದಿದೆ ನೋಡಿ, ಮೇಲಿಂದ ನೀರಲ್ಲಿ ಜಾರ್ತಾರೆ ನೋಡಿ. ಆ ಥರ ಎಲ್ಲೋ ಒಂದು ಟನಲ್ಲು, ಆ ಟನಲ್ ಒಳಗಡೆ ನಮ್ಮನ್ನು ಎಳ್ಕೊಂಡು ಹೋದಂಗೆ ಆಗುತ್ತೆ, ಭಯ ಬಂದ್ಬಿಡುತ್ತೆ ನಮಗೆ, ಒಟ್ಟು ಸ್ಪೀಡಲ್ಲಿ ಹೋಗುತ್ತೆ. ಏನೇನೋ ಶಬ್ದಗಳೆಲ್ಲ ಕೇಳಿಸುತ್ತೆ, ಯಾರೋ ಮಾತಾಡ್ದಂಗೆ ಆಗುತ್ತೆ.
ನೋಡದೆ ಇರೋ ಸನ್ಯಾಸಿಗಳು ಸ್ವಾಮಿಗಳು ನಮ್ಮ ಕಣ್ಣು ಮುಂದೆ ಬರ್ತಾರೆ. ದೇವರು ಪ್ರತ್ಯಕ್ಷವಾಗಿ ಕಾಣ್ತಾರೆ, ಕಣ್ಣು ಮುಂದೆ ಮಾತಾಡ್ತಾರೆ. ಯಾವ ಜನ್ಮದಲ್ಲಿ ಯಾವ ನಂಟೋ ಯಾರೋ ಮಾತಾಡ್ತಾರೆ ಮಾತ್ರ. ಕೆಲವು ಟೈಮ್ ಧ್ಯಾನ ಮಾಡಬೇಕಾದ್ರೆ ಅಸರೀರಿಗಳು ಕೇಳುತ್ತೆ, ಸುವಾಸನೆಗಳೆಲ್ಲ ಬರುತ್ತೆ, ಗಂಧ ತೆಗೆದಂಗಾಗುತ್ತೆ. ವಾಸನೆ ನಡ್ಕೊಂಡು ಹೋಗ್ತಾ ಇರ್ತೀವಿ, ಅಲ್ಲಿ ಏನೇನಲ್ಲ ಅದರ ಒಳ್ಳೆ ಸುವಾಸನೆ, ಇದೆಲ್ಲ ಬಂದರೆ ಕುಂಡಲಿನಿ ಹೊರಗೆ ಬರುತ್ತೆ ಅಂತ ಅರ್ಥ. ದೇಹ ಬಿಸಿ ಆಗತ್ತೆ, ತುಂಬ ಬಿಸಿ ಆಗಕ್ಕೆ ಬಿಡಬಾರ್ದು. ಸಂಸಾರದಲ್ಲಿರೋ ತುಪ್ಪ ಹಾಕ್ಕೋಬೇಕು, ಗಸಗಸೆ ಪಾಯಸ ತಿನ್ನಬೇಕು, ಹೆಸರುಬೇಳೆ ಪಾಯಸ ತಿನ್ನಬೇಕು. ದೇಹವನ್ನು ಉಷ್ಣ ಆಗಕ್ಕೆ ಬಿಡಬಾರ್ದು. ಕುಂಡಲಿನಿ ಬರಬೇಕು, ಆದರೆ ಸರಿಯಾದ ಟೈಮಲ್ಲಿ ಬರಬೇಕು. ಮಿಸ್ಫೈರ್ ಆಗುತ್ತೆ ಕೆಲವು ಟೈಮಲ್ಲಿ, ಈ ಗಾಡಿಗಳು ಸ್ಕೂಟ್ರು ಕಾರು, ಯಾಕೆ ಪೆಟ್ರೋಲು ಫೈರು ಎರಡೂ ಕರೆಕ್ಟ್ ಟೈಮಲ್ಲಿ ಬರಬೇಕು, ಹೊಡಿಬೇಕು, ಇಲ್ಲ ಟಪ್ಪು ಟಪ್ಪು ಟಪ್ಪು. ಆ ಥರ ಆಧ್ಯಾತ್ಮದಲ್ಲೂ ಮಿಸ್ಫೈರ್ ಆಗುತ್ತೆ ಸುಮಾರು ಟೈಮಲ್ಲಿ. ಯಾವಾಗ ಇದೆಲ್ಲ ನಿಯಮ ನಿಷ್ಠೆಯನ್ನು ಕರೆಕ್ಟಾಗಿ ಮಾಡದೆ ಹೋದರೆ ಮಿಸ್ಫೈರ್ ಆಗಿ ನಮ್ಮ ಜೀವನದಲ್ಲಿ ತೊಂದರೆಗೆ ಸಿಗಾಕೋತೀವಿ.